ಹವಾದಾಗ ಕೆಂಡೆ ಕೆಂಡೆ ಚಂಪರ ಎಟ್ಟರೆ ಏಕೆ ಡೌಲ ಕೆಂಡೆ ಕೆಂಡೆ ಹವಾದಾಗ ಕೆಂಡೆ ಕೆಂಡೆ ಚಂಪರ ಎಟ್ಟರೆ ಏಕೆ ಡೌಲ ಮಂಡ್ಯಾಗ ಚಂಪಲ್ಲ ಸಂಧ್ಯಾಗ ಸಿಗಲ್ಲ ಯಾವಾಗ ಹೊಡೆಯೋದು ಚಂಪಲ್ಲ ಮಂಡ್ಯಾಗ ಚಂಪಲ್ಲ ಸಂಧ್ಯಾಗ ಸಿಗಲ್ಲ ಯಾವಾಗ ಹೊಡೆಯೋದು ಚಂಪಲ್ಲ ಈ ಶಿವಲೀಲನ್ ಕಾಲಾಗ ಸಾಕಾಗ್ಯ ನೋಡ್ರಿ ಆಕಿ ಬರೇ ನಮ್ಮ ಕೈ ಕೊಡೋದು ಬಿಡೋದು ಹಿಡಿಯೋದು ಹಿಡ್ಕೊಳ್ಳೋದು ಹೊಡೆಯೋದು ಹೊಡ್ಕೊಳ್ಳೋದು ಇದೇ ಇದೇ ರಾಮಾಯಣ ಮಹಾಭಾರತ ಹಕ್ಕಿಕತೆ ಐತ್ ನೋಡ್ರಿ ಆಕಿನ ಟೆನ್ಷನ್ ಒಳಗ ನಾವು ಫುಲ್ ಸಾಲಿ ಒಳಗ್ ಫೇಲ್ ಆಗಿವ್ರಿ ಇದಕ್ ನಾವೀ ಸಾಧ್ಯ ಎಲ್ಲಿ ಹುಡುಕ್ಬೇಕಂತೀನ ಉಪಾಯ ಹಾ ಈಗ ಬತ್ತು ನನ್ನ ತಲೆಯಾಗ ಬರ್ಲಿ ಇವತ್ತು ತಾನಾಗೆ ಬಂದು ನಾನು ಚಕ್ಕಿಗೆ ಬೀಳಂಗ್ ಮಾಡ್ಲಿಲ್ಲ ಅಂದ್ರ ಈ ಮಲ್ಲೇಶನೇ ಅಲ್ಲ ಬರ್ಲಿ ಹಾ ಈ ಕಡೆ ಹೊಂಟ ಕಾಣ್ತ ನಮ್ಮ ಚಂದ್ರುಳ್ ಚಕೋರಿ ಕುದುರಿಸೋರಿ ನೀ ಡ್ರೈವರ್ ಕೂಡಿದ ಜಾಗ ಕೂಗು ಹೊಡಿತಾವ್ ನನ್ನ ಕಂಡ್ರ ಕೂಡಿದ ಜಾಗ ಕೂಗು ಹೊಡಿತಾವ್ ನನ್ನ ಕಂಡ್ರ ಲಗ್ನ ಕರಡದಾಗ ನಿನ್ನ ಹೆಸರಿಗೆ ನಾನೇ ಗಂಡ ಲಗ್ನ ಕರಡದಾಗ ನಿನ್ನ ಹೆಸರಿಗೆ ನಾನೇ ಗಂಡ ಮದುವೆ ಆದ 8 ತಿಂಗಳಿಗೆ ಹಡದಿ ಗಂಡ ಮದುವೆ ಆದ 8 ತಿಂಗಳಿಗೆ ಹಡದಿ ಗಂಡ ಹುಟ್ಟದಂದು ಮಾತಾಡ್ತಾರ ಅಂಡ ಬಂಡ ಹುಟ್ಟದಂದು ಮಾತಾಡ್ತಾರ ಅಂಡ ಬಂಡ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ ಭೇಟಿಯಾಗೋ ನನ್ನ ಗೆಳೆಯ ಆಳು ಜೀವ ಉಳಿದೈತಿ ಊರಾಗ ನನ್ನ ಗೆಳೆಯ ನನ್ನ ಮರೆತೆಂಗಿರ್ತೀಯೋ ಊರಾಗ ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇ ನಾ ಗಾಡಿ ಒಳಗ ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇ ನಾ ಗಾಡಿ ಒಳಗ ಹಂಗ ಆಗತೈತಿ ಮೈಯಾಗ ಹೋಗು ನಡಿ ಮುಚ್ಚನ ಜಾತ್ರ್ಯಾಗ ಹೋಗು ನಡಿ ಕಬ್ಬಿನ ಪಡೆದಾಗ ತೂತಿನ ಕಡೆ ಮುಖ ಮಾಡ್ಯದದು ಗಟ್ಟ ಹಿಡಿ ಹೋಗಿಲ್ಲ ನಾವು ಯಾವಾಗ ಹೋಗ್ತೈತಿ ಜಲ್ದಿನಾರ ಹೇಳ ಇನ್ನು ಹೋಗಿಲ್ಲ ಗಟ್ಟ ಹಿಡಿ ಮತ್ತೆ ಮಟ್ಟ ನಾವ ನಿಂತೋದ್ರ ಪುಸ್ತರ್ ಎದ್ದು ಬರ್ತಾರ ನೋಡು ಓದ್ಯಾಕ ಈಗ ಹೋಗ್ಬೇಕಂತ ಪ್ಲಾನ್ ಮಾಡಗುತ್ತದ ಈಗ ಹೋಯ್ತು ಹೋಯ್ತಾ ಆಯ್ತು ಆ ಹಾವು ಇಷ್ಟು ದಪ್ಪ ಇಷ್ಟು ಉದ್ದ ಇರ್ಬೇಕು ಹೌದಿಲ್ಲ ಅಷ್ಟು ಕಮ್ಮಿ ಆಯ್ತದ ಎಷ್ಟು ಓದಿತ್ತದು ಅಂತ ಹಾವುಗಳು ಕಂಡ್ರೆ ನನಗೆ ಹೆದರಿಕೆ ಆಗ್ತೈತು ಇನ್ನು ಮುಂದ ನೀ ಹೆದರುವ ಅವಶ್ಯಕತೆನೇ ಇಲ್ಲ ಈ ಸಾಧ್ಯ ಎಲ್ಲ ಬರೋ ಬರಿ ಆಗ್ಯಾದ ನೋಡು ಅಂದಂಗ ಮಲ್ಲೇಶಿ ನೀನೇನ್ ಈಗ
ಹಿಡ್ಕೊಂಡ್ ನೋಡ ನನಗ ಹೆಂಗಿಂಗೋ ಆಗಕತ್ತೈತು. ಹಂಗಲ್ಲತ್ತ ಶಿವನಿಲ್ಲ ನಿನಗ ಶಾವ್ಯಾಗ ಮಜ್ಜಿಗೆ ಉಂಡಂಗ ಆಗಾಕತ್ತೈತಿ ನನಗ. ಶಾವ್ಯಾಗ ಮಜ್ಜಿ ಉಂಡಂಗ ಅಲ್ಲತ್ತ ಹಂಗಾದ್ರ ಮತ್ತ್ಯಾಕ್ ತಡ ಮಾಡ್ತಿ ನಾಗ ಅಗದೆ ಬಿಡುವಂತ ಮಲ್ಲೇಶಿ ಅಲ್ಲಿ ನೋಡಲ್ಲಿ ಪೆಪ್ಸಿ ಮರ ಗುರು ಬಂದ ಅವನ್ ಎಷ್ಟು ಚಂದ ಐತಲ್ಲೋ. ಪೆಪ್ಸಿ ಪೆಪ್ಸಿ ಬರ್ರಿ ಬರ್ರಿ ಹೊಟ್ಟೆ ತಂಪು ನಾನು ಬರ್ರಿ ಬರ್ರಿ ಇಲ್ಲ ನಿಂತೇವಿ ಚಂದಾಗೆ ಮಾತಾಡಕಿನ ಹೆಣಕ ಹೆಂಟಗಾಲ ಇರಿಸಿ ಬ್ಯಾಬಿಸಿ ಅಂತ ಬಂತತಿ. ಈ ಒಂದು ಬಾಳ ಚಂದ ಐತು ಮರ. ಏನಾವ್ದು ಚಂದ ಇರೋದು ಪೆಪ್ಸಿ ಬಾಳ ಚಂದ ಐತಿ. ನೋಡ್ದಂಗ ಆತ ಆಗಳ ಹೇಳ್ದಲ್ಲ ತಂಪದಂದಿ ಯಾವಲೇ ಲೇ ಲೇ ತಿರುಗಿ ಮಾರ್ಯವರೇ ಯಾವ್ದು ನಿನ್ನ ಹುಡುಗಿ ನಿನಕ್ಕಿಂತ ಬದಲು ನನ್ನ ಕೈ ಕೊಟ್ಟಾಳ. ನಿನ್ನ ಹುಡುಗಿ ಆಗ್ತಾಳೆ ಹೇಳ. ಮಲ್ಲೇಶಿ ಒಮ್ಮೆ ಇವನು ನಿಂದ್ರಾಗ ಇಟ್ಟುಕೊಂಡು ನೋಡು ಅವನು ಅದ್ರ ಮಜಾ ಬೇರೆ ಐತಿ. ಏನಾವ್ದು ನನ್ನೊಳಗೆ ಇಟ್ಕೊಳ್ಳೋದು ನಿನಗ್ ಬುದ್ಧಿಗಿದ್ದೈತಿ ಇಲ್ಲ. ಎಂತ ಮಂದಿ ಒಳಗಿಟ್ಕೊಳ್ಳೋದು ಹೊರಗಿಟ್ಕೊಳ್ಳೋದು ಎಲ್ಲ ಮಾತಾಡ್ತಿಲ್ಲ ನೀನು. ಹಂಗಲ್ಲ ಮಲ್ಲೇಶಿ, ಒಂದು ಸಲ ಅವನು ಪೆಪ್ಸಿ ನಿನ್ನ ಬಾಯಾಗ ಇಟ್ಟುಕೊಂಡು ನೋಡು ಮಜ್ಜಾನ ಬೇರೆ ಐತಿ. ಲೇ ಪೆಪ್ಸಿ ಮರ ನೆವ ಮಾಡಿ ನಮ್ ಹುಡುಗಿಗೆ ಲೇ ನೋಡ್ಲಿಕ್ಕೆ ಬಂದಿದಿ. ಇಲ್ಲಿ ಜಾಗ ಖಾಲಿ ಮಾಡ್ತೇನಿಲ್ಲೋ ಮಗನ ಈಕಿ ನಮ್ಮ ಮದುವೆಗ ಹುಡುಗಿದಳಕ್ಕೆ. ಲೇ ಲೇ ಇವಳು ನನಗ ಮೊದಲ ಮಾತು ಕೊಟ್ಟಾಳ. ನಿನ್ನ ಹೆಂಡತಿ ಹ್ಯಾಂಗ ಆಗ್ತಾಳೆ ಹೇಳ. ಒಂದು ಹೆಣ್ಣು ನಾಯಿ ಸಂಬಂಧ ಎರಡು ಗಂಡು ನಾಯಿ ಕಚ್ಚಾಡಕ್ಕೋ ಇಲ್ಲಡಿಲೆ. ನೀವೊಂದು ಕೈ ಹಿಡಿ ಮುಂದೆ ನೀವಿಬ್ರು ಏನ್ ಮಾಡ್ಬೇಕಂತೀರಿ ಮಾಡ್ರಿ. ಬಿಡುದಿಲ್ಲ ಬಿಟ್ಟರೆ ಜಾತಿ ಮಗ ನಾರಂಗ ಹಗಲಿಲ್ಲ ನಿಮ್ಮ ಮಾಡಲ್ಲ ಯರಂಜಿಕೆ ನನಗಿಲ್ಲ ಯರಂಜಿಕೆ ನನಗಿಲ್ಲ ಅಡಿ ಮಾಡ್ತಾರೆ ಅಡಿ
ಸರಿ ಆಗುದಿಲ್ಲ ನೋಡ ಜರಕ್ ಇದಕ್ಕೆ ಸೀದಾ ಹೇಳೋದು ಅರ್ಧ ನಿನಗ್ ಅರ್ಧ ನನಗ್ ಏನಂದ್ಯೋ ಮಾಡ್ಯ ಇದೇನು ಸೀದಾ ಸಿಳಕ್ಕೆ ನಿಂಬಿ ಹೋಳ್ತಿಳು ಉಪ್ಪಿನಕಾಯಿ ಮಾಡಿದಿ ಅಲ್ಲ ಹಾಂಗ ಮಾಡಿದ್ರ ಇಬ್ಬರಿಗೂ ಲಾಸ್ ಕಂಪ್ನಿ ಆಗ್ತದ ಅದು ಅದಕ್ಕೆ ಹ್ಯಾಂಗ ಮಾಡ್ಬೇಕನ್ನ ಪ್ಲಾನ್ ನನಗೆ ಗೊತ್ತ ದಮ್ನಿ ಹೆಂಗ ಅಡ್ಡಿ ಕಟ್ ಮಾಡಮ್ಮ ಅದಕ್ಕ ಮ್ಯಾಲಿಂದ ಅಟ್ಟು ಗೊಡ್ಡಗಾಡ ಪ್ರದೇಶ ನಿನಗ ಇದು ತೆಳಗಿನ ನೀರಾವರಿ ಪೀಕ್ ಎರಿ ಹೊಲ ಆ ಫಸಲ್ಕಿದ ನನಗ ಲೇ ಹಣಮೆ ಇದು ಲಾಸ್ ಆಗ್ತದ ನೀನೇ ಮದುವೆ ಮಾಡ್ಕೋ ಹೊಟ್ಟಿಗೆ ತಂದು ಕೊಡು ಹೊಟ್ಟಿ ತಂದು ಕೊಡು ಅಂದ್ರ ಪಕ್ಕ ಕೇಳು ಹಗಲತ್ತ ನಿಂದು ರಾತ್ರಿ ನಂದು ಮತ್ತೇನಿಲ್ಲ ಮತ್ತೇನು ಇಲ್ಲ ಅಂತ ಇಲ್ಲಿ ಯಾಕೆ ನಿಂತಿ ಇನ್ನು ಅದ ಕೇಳಿ ಹೇಳ್ತಾ ಹಾ ಹೇಳ ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ 3 ದಿನದ ಸಂಖ್ಯೆ ಚಿಂತೆ ಮಾಡಬೇಡ ಸರಳಿಲ್ಲ ಸಂಸಾರ ಏ ಹುಡುಗಿ ಸರಳಿಲ್ಲ ಸಂಸಾರ ಈ ಹಾಡು ನಿನಗ ಚಂದ ಅನ್ನಿಸ್ತತಿ ನೋಡಲ್ಲಿ ನಮ್ಮ ಅಪ್ಪ ಶೆಟ್ಟಿ ಬರಕತ್ತ ಹೆಂಗ ಮಾಡ್ಲಿ ಅಂತ ನನಗ ಹತ್ತೈತಿ ನಿನಗ ಹಾಡಿಂದ ಹತ್ತೈತಿ ಹಾ ಈಗ ನಿಮ್ಮ ಅಪ್ಪ ಬಂದ ನಮ್ಮ ಅಪ್ಪ ಬಂದ ಬಿಡ್ತಾನ ಓಡಾಡ್ದೆ ಹೊಡಿತಾನ ಹ್ಯಾಂಗ ಮಾಡೋಣ ಶಿವಲಿಲ್ಲ ಸಾದ ಒಂದು ಕೆಲಸ ಮಾಡಮ್ಮ ಏನು ನೀ ನನ್ನ ಹಿಂದೆ ನಿಂತು ಬಿಡು ಅವ ಬಗ್ಲಲ್ಲಿಂದ ನೋಡಿದ್ರೆ ನಮ್ಮಿಬ್ರು ಒಂದ ಕಾಣ್ಬೇಕು ಹಂಗ ನಿಂದ್ರ ಬಟ್ಟೆ ಹಿಡ್ಕೊ. ಬಾ ಇದೇನು ಮಾರ ಆಗಲೇ ಕುಲ್ಲತ್ತೇನು ಕಂಬಗೆ ಬಂದು ನಿಂದಿರ್ಸ್ತಾರೆ ನೀನು ಇವು ಕಬ್ಬಿನ ಪಡ ಸಮ್ಮತ ನಡಬರ್ಗ ದಾರಿಗೆ ತೆಕ್ಕ ಬಡಗ ನಿಂದಿರುತ್ತಲ್ಲ ಮಾರಾಯ ಇವಕ್ಕೇನು ಬೆಚ್ಚಗಿಸಿಗೆ ಮಾಡ್ರೆ ಏನು ಬಿಡುವಲ್ಲಾಗ್ಯಾವಲ್ಲ ಯಪ್ಪ ಹಿಂಗಾದ್ರೆ ಉಚ್ಚಲ ಒಂದ್ ಏನ್ರಿ ಇದು ಕೊಡ್ರಿ ತಮ್ಮಂದ್ ಕಟ್ಟಿಗೆ ಹಾಕಿ ಕಡೆಗೆ ಹಂಗಾತಾರ ಮಕ್ಕಳಿಗೆ ಶಿವನಿನ ನಾನೀಗ ಹೋಗ್ತೀನಿ ಅಂತ ಹೇಳಿದ್ವು ನಾವು ನಡಬರ್ಗ ದಾರ ಹುಡುಗರು ತೆಕ್ಕ ಬಡ್ಕೊಂಡಿದ್ರಗತ್ತಲ್ಲ ನಾನರ ಏನ್ ಮಾಡ್ಲಿ ನೀನ್ ಬರೋಬ್ಬರಿ ವಯಸ್ಸಿನಾಗ ನನಗ ಮದುವೆ ಮಾಡಿದ್ರ ನಾ ಯಾಕ ಹಿಂಗ ಮಾಡ್ತಿತ್ತು ನಿಮ್ಮವ್ರು ಮೂರಾಗ ಹುಟ್ಟಿದವನ ಏ ಮಾವ ಯಾಕೆ ಬಡ್ದಾಡ್ತೀವ 3 ಚೇಂಜ್ ಮಾಡಿದ ಹೊತ್ತು ಹೊಣತನ ಮಗಳ ಕೇಳಿ ಬುದ್ಧಿಗೆ ನಿನಗೆ ಬೆಟ್ಟದಿಲ್ಲ ಮಗಳ ವಯಸ್ಸಿಗೆ ಬಂದ ಮದುವೆ ಆಡ್ಕೊಳ ಖಬರಿಲ್ಲ ಏ ಮಾವ ನಿನ್ನ ಮಗಳಿಗೆ ನನ್ನ ಕೊಟ್ಟು ಮದುವೆ ಮಾಡಲ್ಲ ಏ ಮಗನ ಮತ್ತ ನಿನ್ನ ಮಗಳ ಕೊಡಲ್ಲ ಮತ್ತ ಕೊಡ್ರ ಸಿದ್ಧ ಕೊಡ್ತೇನೆ ಮಗ ಏ ಮಾವ ಯಾಕೆ ಸಿದ್ದು ಮಾಮನ ಹೆಸರು ಹೇಳ್ತಿ ಇದು 3ನೇ ಸ್ಟೇಜ್ ಹೇಳ ಸಿದ್ದು ಮಾಮಗ ಅವನಿಗೆ ಕೊಡೋದಿಲ್ಲ ನಾನು ಬಿಡೋದಿಲ್ಲ ಈ ಸಾಧ್ಯ ನಿನ್ನ ಮಗಳು ಎಲ್ಲ ಮುಗಿಸಿನಿ ಸಾಧನ ಹಿಂಗೆಲ್ಲ ತಾಳಿ ಕಟ್ಟದು ಅಟ್ಟ ಬಾಕಿ ಉಳ್ದ ಸೋಮ ನಾನು ಕೊಟ್ಟು ಮದುವೆ ಮಾಡು ಮಾವ ಏ ಮಗನ ಎಲ್ಲ ಏನು ಮುಗಿಸಿ ಮಗನ ನನ್ನ ಮಗಳಿಗೆ ಯವ್ವ ಮಗಳ ಯಪ್ಪ ಈ ಮಗರ ಎಲ್ಲ ಮುಗಿಸ್ ಮತ್ತೆ ಏರ್ಗಿಡ ಮಾಡ್ಯಾನ ಕಿತಾಪತಿ ಅಯ್ಯಯ್ಯ ನಾ ಎಷ್ಟಾದ್ರೂ ನಿನ್ನ ಮಗಳ ಅವ ಮಾಡ್ತಾನಂದ್ರ ನಾವ್ ಮಾಡಿಸ್ಕೋಬೇಕಲ್ಲ ಅಂತದೇನಾಗಿಲ್ಲ ಬರೀ ಪ್ರೀತಿ ಮಾಡೀವಿ ಪ್ರೀತಿ ಪ್ರೀತಿ ಮಾಡ್ರಿ ಇವತ್ತು ನಮ್ ಸುರಸಲ್ ಎಲ್ಲಿ ನೋಡ್ದಂಗ ನಿಂತಿದಿರಲ್ಲ ನೀನ್ ನೋಡಿ ಹೆದರ್ಕೊಂಡಂಗ ನಿಂತಿ ಹಂಗ ಸರಿ ನೀನ್ ನನ್ನ ಮನೆ ನಡೀನಿ ನಡೀತಾನ ನೀನ ವಯಸ್ಸಿಗೆ ಬಂದ ಮಗಳು ಕರೆಕ್ಟ್ ಆಗಿ ಮದುವೆ ಮಾಡಿದ್ರ ನನಗೆ ಯಾಕೆ ಇಂತ ಪರಿಸ್ಥಿತಿ ಬಂತು ಇನ್ನು ಎಷ್ಟು ದಿನ ಅಂತ ನಾನು ಇರ್ಲೋ ಯಪ್ಪ 10,000 ಮದುವೆ ಮಾಡ್ತೀನಿ ನಡೀನಿ ಹೆಂಗ ಮಾಡಲೀಗ ನನ್ನ ಗಂಡ ಬೇಕ ನನಗ ನಾ ಹೆಂಗ ಮಾಡಲೀಗ
ಮತ್ಲ ಮಾಡಿ ಕೈ ಬಿಡುತ್ತ ನೋಡು. ಮಾಡ್ತಿಲ್ಲ ಮದ್ವಿ? ಮಾಡ್ತೀನಿ, ಇಬ್ಬರು 3 ಮಂದಿ ಮಾಡ್ತೀನಿ. 3 ಮದ್ವಿ? ಮತ್ತೆ 3 ಮಂದಿ ಆತರಲ್ಲ ಈಗ. ನಾಯಕ್ ನಡಿ ನಡಿ ಹೋಗ್ತೇನೆ. ನಡಿ ಮತ್ತೆ ಹೋಗಲೇ ಮಗನ ಶೆಟ್ಟಿ ಹೋಗ್. ನಮ್ದು ಅಬ್ರ ಪ್ರೀತಿ ಒಳಗ್ ಕಲ್ಲು ಒಗದು ಕರ್ಕೊಂಡು ಹೋತಿ ಮಗನ. ನೀನಾಗೆ ಬಂದು ಏ ತಮ್ಮ ನನ್ನ ಮಗಳಿಗೆ ಮಾಡ್ಕೋರು ಅನ್ನಂಗ್ ಮಾಡ್ಲಿಲ್ಲ ಅಂದ್ರ ಈ ಮಲ್ಲೇಶನ್ ಎಲ್ಲ ಚಿಗುರು ಮಿಶಿ ಹುಡುಗನಿದು. ಜನರ ಬಾಳು ತುಂಬಿದೆ ಗೋಳು, ಬಡ ಜನರ ಬಾಳು ಹಾಸಲು ಹೊಲಿಗೆ ಇಲ್ಲ, ತಿನ್ನಲು ಅನ್ನವಿಲ್ಲ. ಹಾಸಲು ಹೊಲಿಗೆ ಇಲ್ಲ, ತಿನ್ನಲು ಅನ್ನವಿಲ್ಲ. ಬಡ ಜನರ ಬಾಳು ತುಂಬಿದೆ ಗೋಳು, ಬಡ ಜನರ ಬಾಳು ತುಂಬಿದೆ ಗೋಳು, ತುಂಬಿದೆ ಗೋಳು. ಮಗಳ ಮದುವೆಯಂತೂ ಮುಗಿ, ಇನ್ನು ಅವಳು ಗಂಡನ ಮನೆಗೆ ಹೋಗುವುದಿಲ್ಲ. ಮಗಳೇ ಪ್ರೇಮ, ಮಗು ಪ್ರೇಮ, ಏನು ಮಾಡುತ್ತಾ ಇದೆಯಮ್ಮ? ಏನು ಮಾಡುತ್ತಾ ಅಪ್ಪ ಅಡಿಗೆ ಮಾಡ್ತಾ ಇದ್ದೆಪ್ಪ. ಮಗು? ಮಗಳೇ, ನಮ್ಮ ಮನೆಯಲ್ಲಿ ಅಡಿಗೆ ಮಾಡುತ್ತಾ ಇದ್ದೀನಮ್ಮ. ಅಡಿಗೆ ಮಾಡುವುದು ನಮ್ಮ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಕೊನೆಯ ದಿನ ಮಗಳೇ, ಕೊನೆಯ ದಿನ. ಮಗು, ನಿನ್ನನ್ನು ಕರೆಯಲಿಕ್ಕೆ ಬರುತ್ತಾರಂತೆ. ನೋಡು ಮಗಳೇ, ನೀನು ತಾಯಿ ಇಲ್ಲದ ತಪ್ಪಲಿಯಮ್ಮ. ನಿನ್ನ ಗಂಡನ ಮನೆಯಲ್ಲಿ ಸುಖ ಸಂತೋಷದಿಂದ ಬಾಳುವುದನ್ನು ನೋಡಿ ಈ ನಿನ್ನ ತಂದೆ ಆನಂದ ಪಡಬೇಕಾಗಿದೆ. ನಿನ್ನ ಗಂಡನ ಮನೆಯಲ್ಲಿ ಹಳಸಿದ ಅನ್ನ ಕೊಟ್ಟರು, ಅದು ಅಮೃತವೆಂದು ತಿಳಿದು ಊಟ ಮಾಡಿ ಹಟ್ಟ ತಾಯಿಯ ಕೀರ್ತಿ ತರಬೇಕಮ್ಮ ಮಗಳೇ, ಕೀರ್ತಿ ತರಬೇಕು. ಆಗ್ಲಿಪ್ಪ, ನಿಮ್ಮ ಮಾತಿನಂತೆ ನಡೆದುಕೊಳ್ತೀನಪ್ಪ. ತಂಗಿ ಪ್ರೇಮ, ನಿನ್ನನ್ನು ಕರೀಲಿಕ್ಕೆ ಬರ್ತಿದ್ದಾರಮ್ಮ. ಬೇಗ ಊಟ ಮಾಡಿ ರೆಡಿಯಾಗಮ್ಮ. ಅಪ್ಪ, ಅಣ್ಣ, ನನಗೆ ಹೊಟ್ಟೆ ಹಸಿವಿಲ್ಲ. ಬಿಸಿ ಬಿಸಿ ಅಡಿಗೆ ಮಾಡಿದ್ದೀನಿ, ನೀವು ಊಟ ಮಾಡಿ ಬನ್ನಿ. ತಂಗಿ ಹುಚ್ಚಿ, ಗಂಡನ ಮನೆಗೆ ಹೋಗುವಾಗ ಯಾರಾದರೂ ಉಪವಾಸ ಹೋಗುತ್ತಾರೆ ನಮ್ಮ. ಸ್ವಲ್ಪ ಆದ್ರೂ ಊಟ ಮಾಡು ತಂಗಿ. ನೀನು ಉಪವಾಸ ಹೋದರೆ ಹೇಗಮ್ಮ, ಹೇಗೆ? ರವಿ, ರವಿ ಬನ್ನಿ ಮಹಂತೇಶ್, ಕುಳಿತುಕೊಳ್ಳಿ. ಇಲ್ಲ ರವಿ, ನನಗೆ ಮನೆಯಲ್ಲಿ ಅರ್ಜೆಂಟ್ ಕೆಲಸವಿದೆ, ನಾನು ಹೋಗಬೇಕಾಗಿದೆ. ನಿನ್ನ ತಂಗಿಯನ್ನು ಕರೆದುಕೊಂಡು ಬಾ. ಆಗಲಿ ಮಹಂತೇಶ್, ನೀವು ಹೇಳಿದಂತೆ ಕರೆದುಕೊಂಡು ಬರಿ. ಹಾಗಾದರೆ ನಾನು ಮುಂದೆ ಹೋಗಿ ಟಿಕೆಟ್ ತೆಗೆಸಿಡುತ್ತೇನೆ. ನಿನ್ನ ತಂಗಿಯನ್ನು ಬೇಗನೆ ಕರೆದುಕೊಂಡು ಬಾ. ಆಗಲಿ ಮಹಂತೇಶ್, ನೀವು ಮುಂದೆ ಹೋಗಿ ನಾನು ಹಿಂದೆ ಬಂದೇ ಬರ್ತೇನೆ. ತಂಗಿ ಪ್ರೇಮ, ತಂಗಿ ಪ್ರೇಮ,
ಬೇಗ ರೆಡಿಯಾಗಮ್ಮ, ನಿನ್ನ ಗಂಡ ಬಹಳ ಅವಸರದಲ್ಲಿದ್ದಾನಮ್ಮ. ಆಯ್ತಣ್ಣ. ಅಣ್ಣ, ಬಿಸಿ ಬಿಸಿ ಅಡುಗೆ ಮಾಡಿದ್ದೀನಿ, ನೀನು ಅಪ್ಪ ಸೇರಿ ಊಟ ಮಾಡೋಣ. ಊಟ ಮಾಡಿ. ತಂಗಿ, ನಿನ್ನ ಕೈಯಾರೆ ಮಾಡಿದ ಅಡಿಗೆ ಉಣ್ಣೋದು ಇಂದು ಕೊನೆಯ ದಿನವಮ್ಮ. ಇಂದು ಕೊನೆಯ ದಿನ ಅಮ್ಮ, ಕೊನೆಯ ದಿನ. ಅಣ್ಣ, ಯಾಕಣ್ಣ? ಹೌದಮ್ಮ, ಹೌದಮ್ಮ, ಹೌದು ಮಗಳೇ, ಹೌದು. ನನಗೆ ಅಡಿಗೆ ಮಾಡಿ ಕೊಡುವರು ಯಾರು ಮಗಳೇ, ಯಾರು? ಹಸಿವೆಯಾದಾಗಲೆಲ್ಲ ನಾವೇ ಕೈ ಸುಟ್ಟುಕೊಳ್ಳಬೇಕು ಮಗಳೇ, ನಾವೇ. ಅಪ್ಪ, ಅದಕ್ಕೆ ನಾನು ಹೇಳಿದ್ದು, ಮೊದಲು ಅಣ್ಣನಿಗೊಂದು ನೌಕರಿ ಸಿಗ್ಲಿ, ಆಮೇಲೆ ಅವನು ಮದುವೆ ಮಾಡಿ ಈ ಮನೆಗೆ ಅತ್ತಿಗೆ ಬಂದ್ಮೇಲೆ ನನ್ನ ಮದುವೆ ಮಾಡಿದ್ರಾಯ್ತು ಅಂತ. ಆದ್ರೆ ನೀವು ನನ್ನ ಮಾತು ಕೇಳಿದ್ರ, ಅವಸರವಾಗಿ ನನ್ನ ಮದುವೆ ಮಾಡಿ ಮುಗಿಸೇ ಬಿಟ್ರಿ. ಈಗ ಈ ಮಾತಿನಿಂದ ನನ್ನ ಮನಸ್ಸಿಗೆ ಅದೆಷ್ಟು ನೋವಾಗ್ತಿದೆ ಗೊತ್ತಪ್ಪ, ಎಷ್ಟು ನೋವಾಗ್ತಾ ಇದೆ. ತಂಗಿ, ಮನಸ್ಸು ಮರಿಗಿದರು ಮಾಡಿಕೊಂಡವರ ಮನೆಗೆ ಹೋಗಲೇಬೇಕಮ್ಮ, ಹೋಗಲೇಬೇಕು. ತಂಗಿ, ನಾನು ಮದುವೆ ಆಗದೆ ನನ್ನ ಬದುಕನ್ನು ಹೀಗೆ ಮುಕ್ತಾಯ ಮಾಡಿಕೊಂಡರು ಈ ಸಮಾಜ ನನ್ನನ್ನು ನೋಡಿ ನಗಲಾರದಮ್ಮ, ನಗಲಾರ. ಆದರೆ ಹೆಣ್ಣಿನ ಜೀವನ ಆಗಲ್ಲಮ್ಮ. ಹೆಣ್ಣು ತನ್ನ ಬಾಳಿನಲ್ಲಿ 2 ಕಣ್ಣುಗಳಿದ್ದಂತೆ. ಈ ತವರ ಮನೆ ಹುಟ್ಟಿ ಗಂಡನ ಮನೆಯಲ್ಲಿ ಸಾಯುತ್ತದೆ. ನಂತರ ಮಾಡಿಕೊಂಡ ಗಂಡನ ಮನೆಯಲ್ಲಿ ಹುಟ್ಟುತ್ತಿರುವ ಜಗತ್ತಿನಲ್ಲಿ ನಡೆದುಕೊಳ್ಳುವ ನೀತಿ ನಡೆ ನುಡಿಗಳಿಗೆ ಮಾತ್ರ ಹೆಚ್ಚೆಗೂ ಜಾಗೃತಿಯಿಂದಿರಬೇಕು ತಂಗಿ, ಜಾಗೃತಿಯಿಂದಿರಬೇಕು. ಆಗ್ಲೇ ನಿನ್ನ ಮಾತಿನಂತೆ ನ್ಯಾಯ, ನೀತಿ, ಧರ್ಮದಂತೆ ಕೊಟ್ಟವರ ಮನೆಯಲ್ಲಿ ಬಾಳ್ತೀನಲ್ಲ. ಒಂದು ಈ ಮಾತಿಗೆ ತಪ್ಪಿದೆ ಆದ್ರೆ ನನಗೆ ನರಕವಾಗ್ಲಿ ಅಣ್ಣ, ನರಕವಾಗ್ಲಿ. ತಂಗಿ, ನೀನು ಹೋಗೋ ಮುನ್ನ ನನ್ನದೊಂದು ಮಾತು ತಂಗಿ. ಆ ಮಾತು ನಿನ್ನ ಮನದಲ್ಲಿ ಯಾವತ್ತೂ ಮರೆಯಬಾರದಮ್ಮ, ಮರೆಯಬಾರದು. ಅದ್ಯಾವ ಮಾತು ಅಂತ ಹೇಳಿದ? ಮದುವೆ ಮಾಡಿಕೊಂಡು ಮುತ್ತೈದೆಯಾಗಿ ಗಂಡನ ಮನೆಗೆ ಹೊರಟಿರುವ ನಿನ್ನ ಬಾಳಿನಲ್ಲಿ ಎಂತ ಕುತ್ತು ಬಂದಿರು ಕಣ್ಣೀರು ಹಾಕಬಾರದಮ್ಮ, ಕಣ್ಣೀರು. ಬರುವ ಕಷ್ಟಗಳನ್ನು ಎದುರಿಸಿಕೊಂಡು ಕಲ್ಲಾದವರ ಬಾಯಲ್ಲಿ ಬೆಲ್ಲವಾಗಬೇಕಮ್ಮ. ತಂಗಿ, ನಿನಗೆ ಮುತ್ತೈದೆಯಾಗಿ ಬಂದಿರುವ 5 ಮುತ್ತುಗಳನ್ನು ಹೇಳುತ್ತೇನೆ, ಕೇಳಮ್ಮ. ತಂಗಿ, ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ನಿನ್ನ ಮಾನ ರಕ್ಷಣೆ ಮಾಡುವ ಮಾಣಿಕ್ಯವೆಂದು ತಿಳಿದುಕೊಳ್ಳಮ್ಮ. ತಂಗಿ, ಈ ನಿನ್ನ ಹಣೆಯ ಮೇಲಿರುವ ಕುಂಕುಮ ನಿನ್ನ ರಕ್ತದ ತಿಲಕವೆಂದು ತಿಳಿದುಕೊಳ್ಳಮ್ಮ, ರಕ್ತದ. ನಿನ್ನ ಕಾಲಿಲಿರುವ ಕಾಲುಂಗುರ ನಿನ್ನ ಬಾಳಿನ ನೀತಿ ಎಂದು ತಿಳಿದುಕೊಳ್ಳಮ್ಮ. ಈ ನಿನ್ನ ಕೈಯಲ್ಲಿರುವ ಹಸಿರು ಬಳೆಗಳು ನಿನ್ನ ಬಾಳನ್ನು ಹಸನು ಮಾಡುವ ಉಸಿರೆಂದು ತಿಳಿದುಕೊಳ್ಳಮ್ಮ. ತಂಗಿ, ನಿನ್ನ ಮೂಗಿನಲ್ಲಿರುವ ಮುತ್ತು ನಿನ್ನ ಬಾಳಿನ ಕತ್ತು ಎಂದು ತಿಳಿದುಕೊಳ್ಳಮ್ಮ. ಇವೆಲ್ಲವನ್ನು ತಿಳಿದುಕೊಳ್ಳುವ ಹೆಣ್ಣಾಗಬೇಕು. ಇದರಲ್ಲಿ ಏನಾದರೂ ಒಂದು ತಪ್ಪಿದರೆ ನಿನ್ನ ಬಾಳು ಬೆಂಕಿಯಲ್ಲಿಟ್ಟು ಬೆಣ್ಣೆ ಆಗುವುದಮ್ಮ. ನಾನು ಹೇಳಿರುವ ಮಾತು ಒಂದೇ ಒಂದು ತಪ್ಪುದರೆ ತಪ್ಪುತ್ತೇ ನಿನ್ನ ಬಾಳಿನ ದಿಕ್ಕನ್ನು. ಎಚ್ಚರ ತಂಗಿ, ಎಚ್ಚರ. ನಿನ್ನ ಮಾತಲ್ಲಿ ತಪ್ಪಿ ನಡೆದ್ರಿ ನನಗೆ ನನ್ನ ಹೆತ್ತವರ ಆಣೆಯಾಗಿದೆ ಅಣ್ಣ, ಆಣೆಯಾಗಿದೆ. ಹೋಗಿ ಬರ್ತೀಯಮ್ಮ.
ತಗಿ ಬ್ಯಾಡ ತಂಗಿ ಕೈದಾಗ ನೀರು ಇಟ್ಟ ಹೊಟ್ಟೆಯ ತಗಿ ಬ್ಯಾಡ ತಂಗಿ ಕೈದಾಗ ನೀರ ತಗಿ ಬ್ಯಾಡ ತಂಗಿ ಕೈದಾಗ ನೀರ ಇಟ್ಟ ಹೊಟ್ಟೆಯ ನನ್ನ ತಂಗಿಯವನವಳ ಗಂಡನ ಮನೆಗೆ ಹೋಗಿ ಬಿಟ್ಟು ಬರ್ತೀನಪ್ಪ. ಹೋಗಿ ಬಾ ಮಗಳೇ, ಹೋಗಿ ಬಾ. ಮಗಳೇ, ನಿನ್ನ ಗಂಡನ ಮನೆಯಲ್ಲಿ ಎಂತ ಗಂಡಾಂತರು ಬಂದರು ಕುತ್ತಿಗೆಗೆ ಬರುವರೆ ತಾಳಿಕೊಂಡು ಬಾಳು ಮಗಳೇ ಎನ್ನುವುದರ ಅರ್ಥವಾಗಿ ನಿನ್ನ ತಾಳೆ ತೊಡಿಸಿದರ ಮಗಳೇ, ತಾಳೆ ತೊಡಿಸಿದರು. ಪ್ರೇಮ, ಈ ಪ್ರಕೃತಿಯ ಶಾಂತಿಯ ಮಡಿಲಲ್ಲಿ ಪ್ರಶಾಂತವಾಗಿ ಕೈ ಹಿಡಿಸ್ತೇವೆ ಅಮ್ಮ. ಹಸರಿನ ಸೊಬಗು, ಅಂತ ಸೊಬಗು ನಿನ್ನ ಗಂಡನ ಮನೆಯಲ್ಲಿ ನಿನ್ನ ಜೀವನ ಹಸಿರಾಗಿರಲೆಂದು ಹಸಿರು ಬಳೆ ತೊಡಿಸಿದ ಮಗಳೇ. ಹೋಗಿ ಬಾ ನನ್ನ ತಬ್ಬಲಿ ಮಗಳೇ, ಹೋಗಿ ಬಾ.